ನಮಸ್ಕಾರ, ಎ ಡಿಜಿಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ತುಮಕೂರಿನಲ್ಲಿ ಬಡ್ತಿ ಹೊಂದಿ ಬೆಂಗಳೂರಿಗೆ ವರ್ಗವಾಗಿರುವ ನ್ಯಾಯಾಧೀಶ ಬಾಬಾ ಸಾಹೇಬ್ ಎಲ್ ಜಿನರಲ್ಕರ್ ದಂಪತಿಗಳನ್ನು ಅದ್ದೂರಿಯಾಗಿ ಸನ್ಮಾನಿಸಲಾಯಿತು. ಅಧಿಕಾರದ ದರ್ಪ ಅಹಂ ಇಲ್ಲದೆ ಕಾಯಕ ಸೇವೆ ಸಲ್ಲಿಸುವ ಮೂಲಕ ಜನಪರ ವ್ಯಕ್ತಿಯಾದ ನ್ಯಾಯಾಧೀಶ ಬಾಬಾ ಸಾಹೇಬ್ ಜಿನರ್ಲ್ಕರ್ರ ವ್ಯಕ್ತಿತ್ವವನ್ನು ತುಮಕೂರು ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ವೈಎಸ್ ಸಿದ್ದೇಗೌಡರು ಗುಣಗಾನ ಮಾಡಿದರು. 2563ನೇ ಗೌತಮ ಬುದ್ದ ಜಯಂತಿ ಹಾಗೂ ನ್ಯಾಯಾಧೀಶ ಬಾಬಾ ಸಾಹೇಬ್ ಎಲ್ ಜಿನರ್ಲ್ಕರ್ರವರ ಅಭಿನಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಕುಲಪತಿಗಳು ಮಾತನಾಡಿದರು. ಬಡ್ತಿ ಹೊಂದಿ ಬೆಂಗಳೂರಿಗೆ ವರ್ಗೀಯವಾಗಿರುವ ನ್ಯಾಯಾಧೀಶ ಜಿನರ್ಲ್ಕರ್ರವರು ಸದಾ ನಗುಮುಖ, ಉತ್ತಮ ಮನಸ್ಸು ಹೊಂದಿರುವ ಜೊತೆಗೆ ಶ್ರೇಷ್ಠ ವ್ಯಕ್ತಿಗಳು ಎಂದು ಬಣ್ಣಿಸಿದರು. ತುಮಕೂರು ವಿವಿಯಲ್ಲಿ ವಿದ್ಯಾರ್ಥಿಯಾಗಿರುವ ಜಿನರ್ಲ್ಕರ್ರವರು ಪಿಎಚ್ಡಿ ವ್ಯಾಸಂಗ ಮಾಡುತ್ತಿರುವ ಬಗ್ಗೆ ಕುಲಪತಿಗಳು ಅಭಿನಂದಿಸಿದರು. ಕೆಲವರಿಗೆ ಅಧಿಕಾರ ಸಿಕ್ಕಿಬಿಟ್ರೆ ದೇವ ಬಂದಂತೆ ಆಡ್ತಾರ. ಆದರೆ ಜಿನರ್ಲ್ಕರ್ರವರು ಎಷ್ಟೇ ದೊಡ್ಡ ಅಧಿಕಾರಿಯಾದರೂ ಒಂದೇ ತರಹ ನಡೆದುಕೊಳ್ಳುವ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಎಂದರು. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ತಪ್ಪಾಗ್ತದೆ ಅಂತೇಳಿ ಮತ್ತೆ ಈ ಸಮಾಜದ ಒಳಿತಿಗೆ ಬಯಸ್ತಾ ಇರುವಂತ ಜನರಲ್ಲಿ ಧೈರ್ಯವಾಗಿ ಹೇಳ್ಬೋದು, ನಾನೂ ಒಬ್ಬನಾಗಿರೋದ್ರಿಂದ ಅದೇ ದಾರಿನಲ್ಲಿ ಸಾಗ್ತಾ ಇರುವಂತ ಶ್ರೀಯುತರ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಬಂದಿದ್ದೇನೆ. ಹಾಗೆ ನೀವು ಎಲ್ಲರೂ ರಜಾ ಇದ್ರೂ ಬಂದಿದ್ದೀರಿ. ಸ್ನೇಹಿತರೆ, ಏನೆಲ್ಲ ಇರೋದಕ್ಕಿನ್ನ ಒಳ್ಳೆಯ ವ್ಯಕ್ತಿತ್ವ ಇದ್ರೆ ಹೇಗೆ ಜನರನ್ನ ಆಕರ್ಷಿಸುತ್ತದೆ ಅಂತ ಅನ್ನೋದಕ್ಕೆ ಶ್ರೀಯುತ ಅಂಬೇಡ್ಕರ್ ಅವರು ಸಾಕ್ಷಿ. ಅಧಿಕಾರದ ಗರ್ಭವಿಲ್ಲದೆ ಅಹಂ ಇಲ್ಲದೆ ಏನು ತಾವು ಮಾಡ್ತಾ ಇದ್ದಾರೆ ಕಾಯಕ, ಆ ಕಾಯಕ ಸೇವೆ ಅಂತ. ಯಾರಿಗೆ ಅಧಿಕಾರ ಸಿಕ್ಕಿದ್ರೆ ಕೆಲವರು ಏನ್ ಮಾಡ್ತಾರೆ, ದೇವ್ರು ಬಂದಂಗೆ ಆಗ್ತಾರೆ, ಇದ ದೇವ್ವ ಬಂದಂಗೆ ಆಡ್ತಾರೆ. ಆದರೆ ಕೆಲವರು ಮಾತ್ರ ಅತಿ ವಿರಳ, ಅದನ್ನು ಸೇವೆ ಅಂತ ಭಾವಿಸಿ ಜನಸೇವೆಯೇ ಜನಾರ್ದನ ಸೇವೆ ಅಂತ ಮಾಡ್ತಾರೆ. ನ್ಯಾಯಾಂಗದಲ್ಲಿ ಎಲ್ಲ ಕಾರ್ಯಾಂಗ ಮತ್ತು ಶಾಸಕಾಂಗಕ್ಕಿನ್ನ ಹೆಚ್ಚು ಅವಕಾಶ ಇದೆ, ಅದು ಜನರಿಗೆ ಹೆಚ್ಚು ಗೋಚರಿಸೋದಿಲ್ಲ. ಕಾರಣ ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲ. ಇದೇ ಸಂದರ್ಭದಲ್ಲಿ ಅಂಬೇಡ್ಕರ್ ಮತ್ತು ಬುದ್ಧರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗೌರವ ಸೂಚಿಸಲಾಯಿತು. ಕುಲಪತಿ ಪ್ರೊಫೆಸರ್ ವೈಎಸ್ ಸಿದ್ದೇಗೌಡ ಸೇರಿದಂತೆ ಅನೇಕ ಗಣ್ಯರುಗಳು ನ್ಯಾಯಾಧೀಶ ಬಾಬಾ ಸಾಹೇಬ್ ಜಿನರ್ಲ್ಕರ್ ದಂಪತಿಗಳನ್ನು ಅಭಿನಂದಿಸಿ ಗೌರವಿಸಿದರು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲ ಸಚಿವ ಪ್ರೊಫೆಸರ್ ಬಿ ರಮೇಶ್, ಪ್ರಗತಿಪರ ಚಿಂತಕ ದೊರೆರಾಜ್, ಹರಿಕಥ ವಿದ್ವಾನ್ ಲಕ್ಷ್ಮಣ್ ದಾಸ್, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಡಾ ಪಿಜಿ ದೇವರಾಜ್, ಉದ್ಯಮಿ ವೆಂಕಟೇಶ್, ಪ್ರಾಧ್ಯಾಪಕ ಕೆಜಿ ಪರಶುರಾಮ್, ಸಾಹಿತಿ ಎಂ ರಾಮಯ್ಯ ಮತ್ತಿತರರು ಪಾಲ್ಗೊಂಡಿದ್ದರು. ಮಾಗಡಿ ತಾಲೂಕಿನ ಸಾಫನದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಮಾಗಡಿ ತಾಲೂಕಿನ ಸಾವನದುರ್ಗದ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ರಾಜ್ಯದ ವಿವಿಧೆಡೆಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬ್ರಹ್ಮರಥೋತ್ಸವದಲ್ಲಿ ಭಾಗವಹಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಐತಿಹಾಸಿಕ ದೇವಾಲಯಗಳಲ್ಲೊಂದಾದ ಸಾವನದುರ್ಗದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಬ್ರಹ್ಮರಥೋತ್ಸವಕ್ಕೆ ತುಮಕೂರು, ಬೆಂಗಳೂರು, ದೊಡ್ಡಬಳ್ಳಾಪುರ, ರಾಮನಗರ ಸೇರಿದಂತೆ ರಾಜ್ಯದ ವಿವಿಧೆಡೆಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿ ರಥಕ್ಕೆ ದವನ ಸಮರ್ಪಿಸಿ ದಾನಿಸಿದೆ. ಬ್ರಹ್ಮರಥೋತ್ಸವಕ್ಕೆ ತಾಲೂಕು ದಂಡಾಧಿಕಾರಿ ಕೃಷ್ಣಮೂರ್ತಿ ಚಾಲನೆ ನೀಡಿದರು. ಜಾತ್ರಾ ಮಹೋತ್ಸವಕ್ಕೆ ಬಂದಂತಹ ಸಾವಿರಾರು ಭಕ್ತಾದಿಗಳಿಗೆ ಸುತ್ತಮುತ್ತಲ ಗ್ರಾಮದ ಸ್ಥಳೀಯ ಜನತೆ ದಾಸೋಹ ವ್ಯವಸ್ಥೆಯನ್ನು ಮಾಡುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಮಾಗಡಿ ತಾಲೂಕಿನ ಸಾವನದುರ್ಗ ಕ್ಷೇತ್ರ ಪುರಾತನ ಕಾಲದಿಂದಲೂ ಹಲವಾರು ಭಕ್ತರನ್ನು ಒಳಗೊಂಡಿದೆ. ತಾಲೂಕಿನಲ್ಲಿ ಬಹಳ ಪ್ರಸಿದ್ದಿ ಹೊಂದಿದ್ದು ಸಹಸ್ರಾರು ಭಕ್ತರು ಆಗಮಿಸುವುದು ವಿಶೇಷ. ದೇವಾಲಯದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರಗಳನ್ನು ಮಾಡಲಾಗಿತ್ತು ಹಾಗೂ ಜಾನಪದ ಕಲಾತಾಂಡಗಳಿಂದ ನಂದಿಕುಣಿದ ಪಟ್ಟಕುಣಿದ ಮುಂತಾದ ಸಾಂಸ್ಕೃತಿಕ ಕಲಾತಾಂಡಗಳನ್ನು ಆಯೋಜನೆ ಮಾಡಲಾಗಿತ್ತು. ಜಾತ್ರಾ ಮಹೋತ್ಸವದಲ್ಲಿ ದೇವಾಲಯದ ಅಧ್ಯಕ್ಷ ನಾಗರಾಜ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಘು, ಪಾರುಪತ್ತೆದಾರ್ ಸೋಮಶೇಖರ್, ರಾಮಾಂಜನೇಯ, ಆನಂದೇ, ಶೋಭಾ ರಂಗನಾಥ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕಿನಲ್ಲಿರುವ ಮುರುಘಮಲ್ಲ ಬಳಿಯಲ್ಲಿರುವ ದರ್ಗಾದ ಸಮೀಪದ ಬೆಟ್ಟದಲ್ಲಿ ಚಿರತೆ ಕಾಣಿಸಿಕೊಂಡಿದ್ದು ಸಾರ್ವಜನಿಕರಲ್ಲಿ ಆತಂಕ ಉಂಟಾಗಿದೆ. ಚಿಂತಾಮಣಿ ತಾಲೂಕಿನ ಮುರುಘಮಲ್ಲ ಗ್ರಾಮದಲ್ಲಿರುವ ಹಜಾರತ್ ಅಮಾಜಾನ್ ಬಾಬಾಜಾನ್ ದರ್ಗಾಗೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಹೋಗ್ತಾರೆ. ದರ್ಗಾದ ಕೆಲ ದೂರದಲ್ಲಿರುವ ಬೆಟ್ಟದಲ್ಲಿ ಶನಿವಾರ ಸಂಜೆ ಜಾನುವಾರು ಸಾಕಾಣಿಕೆ ಮಾಡುವವರಿಗೆ ಚಿರತೆ ಬೃಹತ್ ಬಂಡೆಯೊಂದರ ಮೇಲೆ ಪ್ರತ್ಯಕ್ಷವಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಚಿರತೆ ಬೆಟ್ಟದಲ್ಲಿ ಕಾಣಿಸಿಕೊಂಡ ಸುದ್ದಿ ಎಲ್ಲೆಡೆ ಹರಡಿ ಕೆಲವರು ಚಿರತೆ ಗೋಚರವಾಗಿರುವುದನ್ನು ವಿಡಿಯೋ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣಗಳಿಗೆ ಹರಿದುಬಿಟ್ಟಿದ್ದಾರೆ. ವಲಯ ಅರಣ್ಯಾಧಿಕಾರಿ ಚಿನ್ನಪ್ಪ ನೇತೃತ್ವದ ತಂಡವು ಭೇಟಿ ನೀಡಿ ಚಿರತೆ ಸುತ್ತಾಡಿರುವ ಬಗ್ಗೆ ಪರಿಶೀಲನೆ ನಡೆಸಿದರು. ಗ್ರಾಮಸ್ಥರು ಹಾಗೂ ಪ್ರವಾಸಿಗರು ಮುನ್ನೆಚ್ಚರಿಕೆ ಕ್ರಮವಾಗಿ ಬೆಟ್ಟದತ್ತ ಸುಳಿಯದಂತೆ ಚಿರತೆಯ ಇಳುವಿಕೆಯ ಬಗ್ಗೆ ಖಚಿತ ಪಡೆದುಕೊಳ್ಳಲು ಸಿಬ್ಬಂದಿಯನ್ನು ಅಲ್ಲಿಯೇ ನಿಯೋಜಿಸಿದ್ದಾರೆ. ತಿಪಟೂರಿನಲ್ಲಿ ನಗರಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಶಾಸಕ ಬಿಸಿ ನಾಗೇಶ್ ಮತಯಾಚನೆ ನಡೆಸಿದರು. ತಿಪಟೂರು ನಗರಸಭಾ ಚುನಾವಣೆ ಅಭ್ಯರ್ಥಿ ಪರವಾಗಿ ಶಾಸಕ ಬಿಸಿ ನಾಗೇಶ್ ಅವರು ನಗರದ ವಿವಿಧ ಬಡಾವಣೆಗಳಲ್ಲಿ ಮತಯಾಚನೆ ನಡೆಸಿದರು. ನಗರದ ವಾರ್ಡ್ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಡಿಆರ್ ಬಸವರಾಜ್ ಪರವಾಗಿ ಮತಯಾಚನೆ ನಡೆಸಿ ತಾಲೂಕಿನ ಅಭಿವೃದ್ದಿ ದೃಷ್ಟಿಯಿಂದ ನಗರಸಭೆ ಅಧಿಕಾರ ಹಿಡಿಯುವುದು ಎಂದು ಶತಸಿದವೆಂದು ಹೇಳಿದರು. ಸ್ವಚ್ಛರಹಿತ ಆಡಳಿತ ನೀಡಲು ಬಿಜೆಪಿ ಅಭ್ಯರ್ಥಿಗೆ ಮತ ಚಲಾಯಿಸಿ ನಗರದ ಮೂಲ ಸೌಕರ್ಯಗಳ ಅಭಿವೃದ್ದಿ ನಿರಂತರ ಕುಡಿಯುವ ನೀರು ಯುಜಿಡಿ ಯೋಜನೆ ಅನುಷ್ಠಾನ ಸೇರಿದಂತೆ ನಗರಕ್ಕೆ ಅಗತ್ಯವಿರುವ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಬಿಜೆಪಿ ಅಭ್ಯರ್ಥಿಗಳನ್ನು ಗೆಲ್ಲಿಸಲು ಶಾಸಕರು ಮನವಿ ಮಾಡಿದರು. ಮೋದಿರವರ ಕನಸಿನ ಭಾರತ ನಿರ್ಮಾಣ ಮಾಡಲು ಬಿಜೆಪಿ ಆಡಳಿತ ಅನಿವಾರ್ಯವಾಗಿದೆ ಎಂದು ಮತಯಾಚನೆ ವೇಳೆ ಅಭ್ಯರ್ಥಿ ಬಸವರಾಜ್, ಮುಖಂಡ ಗಂಗರಾಜು, ಪ್ರಶಾಂತ್, ಅನೇಕ ಮುಖಂಡರು, ನೂರಾರು ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು. ದೇವನಹಳ್ಳಿ ತಾಲೂಕಿನ ರಾಣಿಕ್ರಾಸ್ ಬಳಿ ಮಾವು ಹಲಸು ಪ್ರದರ್ಶನ ಮಾರಾಟ ಮೇಳವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಸಿಎಸ್ ಕರಿಗೌಡ ಉದ್ಘಾಟಿಸಿದರು. ರೈತರಿಗೆ ಅನುಕೂಲವಾಗುತ್ತಿರುವ ಹಾಗೆ ಅವರು ಬೆಳೆದ ಮಾವು, ಹಲಸು, ದ್ರಾಕ್ಷಿ ಮುಂತಾದ ಹಣ್ಣುಗಳನ್ನು ನೇರ ಮಾರುಕಟ್ಟಿಗೆ ಒದಗಿಸುವ ನಿಟ್ಟನಲ್ಲಿ ಇಂತಹ ಮೇಳಗಳನ್ನು ಆಯೋಜಿಸಿದ್ದೇವೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಸಿಎಸ್ ಕರಿಗೌಡ ತಿಳಿಸಿದರು. ಅವರು ದೇವನಹಳ್ಳಿ ತಾಲೂಕಿನ ರಾಣಿಕ್ರಾಸ್ ಬಳಿ ಇರುವ ಹೋಟೆಲ್ ನಂದಿ ಉಪಹಾರ ಮುಂಭಾಗ, ಕರ್ನಾಟಕ ರಾಜ್ಯ ಮಾವು ಅಭಿವೃದ್ದಿ ಮತ್ತು ಮಾರುಕಟ್ಟೆ ನಿಗಮ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ತೋಟಗಾರಿಕೆ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಾಲ್ಕು ದಿನಗಳವರೆಗೆ ಮಾವು ಮತ್ತು ಹಲಸು ಪ್ರದರ್ಶನ ಹಾಗೂ ಮಾರಾಟ ಮೇಳ 2019 ಸಸ್ಯಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ರೈತರು ತಾವು ಬೆಳೆದ ಹಣ್ಣುಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರುವುದರಿಂದ ಕೊಳ್ಳುವವರಿಗೂ ಹಾಗೂ ಮಾರುವವರಿಗೂ ಇಬ್ಬರಿಗೂ ಲಾಭವಾಗಲಿದೆ. ಮಧ್ಯವರ್ತಿಗಳ ಕಾಟ ತಪ್ಪಲಿದೆ. ಇಲ್ಲಿ ನಡೆಯಲಿರುವ ಮೇಳದಲ್ಲಿ ಉತ್ತಮ ಗುಣಮಟ್ಟದ ಹಣ್ಣು ಹಂಪಲು ದೊರೆಯಲಿದೆ. ಗುಣಮಟ್ಟ ಆಧರಿಸಿ ರೈತರೇ ಬೆಲೆ ನಿರ್ಧರಿಸಲಿದ್ದಾರೆ. ಇಲ್ಲಿ ತೋಟಗಾರಿಕೆ ಇಲಾಖೆ ನಿರ್ಮಿಸಿರುವ ಮಡಿಕೆಗಳಿಗೆ ಅತಿ ಕಡಿಮೆ ಬಾಡಿಗೆ ವಿಧಿಸಲಾಗುವುದು. ಇದರ ಯಶಸ್ವಿಯ ಆಧಾರದಲ್ಲಿ ಸದಹಳ್ಳಿ ಗೇಟ್ ಬಳಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮೇಳವನ್ನು ಆಯೋಜನೆ ಮಾಡಲಾಗುವುದು ಎಂದರು. ಬಹಳಷ್ಟು ರೈತರು ಮಾವು ಮತ್ತು ಹಲಸಿನ ಬೆಳೀತಾರೆ. ಇದು ಒಂದು ಜನರಿಗೆ ಒಳ್ಳೆಯ ಗುಣಮಟ್ಟದ ಮಾವು ಮತ್ತು ಹಲಸು ಸಿಗಬೇಕು, ಬೆಳೆದಂಥ ರೈತರಿಗೆ ಉತ್ತಮ ಬೆಲೆ ಸಿಗಬೇಕು, ಗ್ರಾಹಕರಿಗೆ ಉತ್ತಮ ಹಣ್ಣು ಸಿಗಬೇಕು. ಮತ್ತು ಇಲ್ಲಿ ನಾವು ಇಂಥ ಒಳ್ಳೆಯ ಹಣ್ಣನ್ನು ಬೆಳೀತಿದ್ದೀವಿ ಅಂತೇಳಿ ಸಮಾಜ ಮತ್ತು ಎಲ್ಲರಿಗೂ ಗೊತ್ತಾಗಬೇಕು ಅಂತೇಳಿ ಉದ್ದೇಶದಿಂದ ಈ ಒಂದು ಮಾವು ಮತ್ತು ಹಲಸು ಮೇಳವನ್ನು ಇವತ್ತು ಆರ್ಗನೈಸ್ ಮಾಡಿದ್ದೀವಿ. ಶಾಸಕರು ಎಲೆಕ್ಷನ್ಗಿಂತ ಮೊದಲೇ ಇದನ್ನು ಆರ್ಗನೈಸ್ ಮಾಡಬೇಕಂತ ನನಗೆ ಹೇಳ್ತಾ ಇದ್ರು. ಇವತ್ತು ಗ್ರಾಹಕರಾಗಿ ಇಲ್ಲಿ ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಇವತ್ತು ನಾವು ನಂದಿ ಉಪಚಾರ ಮತ್ತು ನಂದಗೋಕುಲದಲ್ಲಿ ಮಾಡಿದ್ದೀವಿ. ಮತ್ತು ಹೀಗೆ ನಿನ್ನೆಯಿಂದ ಅತಿ ಹೆಚ್ಚು ರೈತರು ಮುಂದೆ ಬಂದಿದ್ದಾರೆ, ನಮಗೂ ಅವಕಾಶ ಕೊಡಿ ಅಂತೇಳಿ ಮುಂದಿನ ಶನಿವಾರದಿಂದ ಸಾದಳ್ಳಿ ಗೇಟಲ್ಲಿ ಅಲ್ಲೂ ಒಂದು ವಾರಗಳ ಕಾಲ ಮಾವು ಮತ್ತು ಹಲಸು ಮೇಳವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಸರ್, ಈಗ ಅಂದರೆ ಹೌದು ಫಸ್ಟ್ ಟೈಮ್ ಎಷ್ಟು ದಿನಗಳ ಕಾಲ ಇಲ್ಲಿಗ 5 ದಿವಸ ಇರುತ್ತೆ, ಅಲ್ಲಿ ಒಂದು ವಾರ ಮಾಡಬೇಕಂತಿದ್ದೆ. ಯಾಕೆಂತಂದರೆ ಇದರ ಏನು ಒಂದು ಯಶಸ್ಸು ಅಥವಾ ನಿರೀಕ್ಷೆ, ಜನರ ಒಂದು ಬೆಂಬಲವನ್ನು ನೋಡಿ ನಮ್ಮ ರೈತರು ನಿನ್ನೆಯಿಂದ ಒಂದು 15 ಜನ ಮುಂದೆ ಬಂದಿದ್ದಾರೆ, ನಮಗೂ ಸ್ಟಾಲ್ ಕೊಡಿ ಅಂತೇಳಿ. ಹಾಗಾಗಿ ಸಾದಳ್ಳಿ ಗೇಟಲ್ಲಿ ದೊಡ್ಡದಾಗಿ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಸರಿ ಮಾವು ಯಾವ ಥರ ಬಂದಿದೆ? ಮಾವು ಭಾಳ ಚೆನ್ನಾಗಿ ಬಂದಿದೆ ನೋಡಿ, ಟೇಸ್ಟ್ ನೋಡಿ. ಹಲಸು ಮಾವು ಎಲ್ಲ ಭಾಳ ಚೆನ್ನಾಗಿದೆ ಮತ್ತು ಭಾಳ ಗುಣಮಟ್ಟದ ಫಸಲು ಬಂದಿದೆ. ಈ ವರ್ಷ ಶುರು ಮಾಡಿದ್ದೀವಿ, ಜನರ ಸಹಕಾರ ಇದ್ರೆ ಪ್ರತಿ ವರ್ಷನೂ ಮಾಡ್ತೀವಿ. ಈ ಸಮಯದಲ್ಲಿ ಆಗಮಿಸಿದ ಕ್ಷೇತ್ರದ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಶ್ರೀನಿವಾಸಪುರ, ಕೋಲಾರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಮುಂತಾದ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಉತ್ತಮ ಕಾರ್ಯ ಮಾಡಿದ್ದಾರೆ.
ಇಂತಹ ಮೇಳಗಳಿಂದ ರೈತರು ನೇರವಾಗಿ ಮಾರಾಟ ಮಾಡಿ ಕೈತುಂಬ ಹಣ ನಿರೀಕ್ಷಿಸಬಹುದು ಎಂದರು. ಮಾರಾಟ ಆಗಬೇಕು, ರೈತರಿಗೆ ಅನುಕೂಲ ಆಗಬೇಕು. ಇಂತಹ ಬರಗಾಲ ಸ್ಥಿತಿಯಲ್ಲಿ ರೈತರಿಗೆ ಈ ದಲ್ಲಾಳಿಗಳಿಂದ ಮೋಸ ಆಗ್ತಾ ಇರೋದು ತಪ್ಪಿಸಬೇಕು. ನೇರವಾಗಿ ರೈತರಿಂದ ಹಣ್ಣುಗಳನ್ನ ನೇರವಾಗಿ ಮಾರಾಟಗಾರರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ಜಿಲ್ಲಾಧಿಕಾರಿಗಳು ಇವತ್ತು ಎರಡೂ ಕಡೆ ಸ್ಟಾಲ್ಗಳನ್ನು ಹಾಕಿಸಿ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದರಲ್ಲಿ ಭಾಗವಹಿಸೋದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಆಹ್ವಾನ ಮಾಡಿದ್ರು, ಅದಕ್ಕೋಸ್ಕರ ಭಾಗವಹಿಸಿದ್ರಿ. ರೈತರಿಗೆ ಹೆಚ್ಚಿನ ಅನುಕೂಲ ಆಗೋ ರೀತಿಯಲ್ಲಿ ತಾವೆಲ್ಲರೂ ಮಾಧ್ಯಮಗಳ ಮೂಲಕ ಎಲ್ಲ ಮಹಾಜನತೆಗೆ ತಿಳಿಸಿ ರೈತರಿಗೆ ಏನಿವತ್ತು ಬರ ಬಂದಿರುವಂಥ ಪರಿಸ್ಥಿತಿಯಲ್ಲಿ ಅವರಿಗೆ ಒಳ್ಳೆ ಬೆಲೆ ಸಿಕ್ಕಿ ರೈತರಿಗೆ ಒಂದು ಜೀವನೋಪಾಯಕ್ಕೆ ದಾರಿಯಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಮೇಳದಲ್ಲಿ ರೈತರಿಂದ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಮಾವಿನ ಹಣ್ಣಿನ ನೇರ ಮಾರಾಟವನ್ನ ಕಲ್ಪಿಸಲಾಗಿದೆ. ಇದಕ್ಕೆ ಪುರಸಭಾ ಮುಖ್ಯಾಧಿಕಾರಿ ಹನುಮಂತೇಗೌಡರು, ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯವರ ಸಹಾಯವಿದ್ದು ಅವರಿಗೆ ತಮ್ಮ ಕೃತಜ್ಞತೆಗಳು ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಾದ ಕೆ ರುದ್ರೇಶ್ ಹೇಳಿದರು. ತಹಸೀಲ್ದಾರ್ ಮಂಜುನಾಥ್, ಜಿಲ್ಲಾ ಬ್ಯಾಂಕ್ ನಿರ್ದೇಶಕ ಸುಣ್ಣಪ್ಪ, ಹಬ್ಕಾಮ್ಸ್ ನಿರ್ದೇಶಕ ಹುರುಳಗುರ್ಕಿ ಶ್ರೀನಿವಾಸ್, ಕಾರಹಳ್ಳಿ ಮುನಿಗೌಡ, ಸಾದಹಳ್ಳಿ ಮಹೇಶ್, ಮುಖ್ಯಾಧಿಕಾರಿ ಹನುಮಂತೇಗೌಡ ಹಾಗೂ ಸಿಬ್ಬಂದಿ, ಜಿಲ್ಲೆಯ ಮೂರು ತಾಲೂಕುಗಳ ಇಲಾಖಾಧಿಕಾರಿಗಳು ಹಾಗೂ ರೈತರು ಹಾಗೂ ಗ್ರಾಹಕರು ಮಾವು ಮತ್ತು ಹಲಸು ಮೇಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಬಿಜೆಪಿ ನಾಯಕರ ವಿರುದ್ದ ತುಮಕೂರು ಜಿಲ್ಲಾ ಕಾಂಗ್ರೆಸ್ ನಾಯಕರು ಕಾಂಗ್ರೆಸ್ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿದರು. ನಾಥೂರಾಮ್ ಗೋಡ್ಸೆಯನ್ನ ದೇಶಭಕ್ತ ಎಂದು ಹೇಳಿಕೆ ನೀಡಿರುವ ಬಿಜೆಪಿ ನಾಯಕರ ವಿರುದ್ದ ತುಮಕೂರಿನಲ್ಲಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಯಿತು. ಸಂಸದರಾದ ಅನಂತಕುಮಾರ್ ಹೆಗಡೆ, ನಳಿನ್ ಕುಮಾರ್ ಕಟೀಲ್, ಸ್ವಾದಿ ಪ್ರಜ್ಞಾ ಸಿಂಗ್ ಸೇರಿದಂತೆ ಬಿಜೆಪಿ ಮುಖಂಡರ ವಿರುದ್ದ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ರಾಮಕೃಷ್ಣ ನೇತೃತ್ವದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮುಂಭಾಗ ಪ್ರತಿಭಟಿಸಿ ಮುಖಂಡರ ವಿರುದ್ದ ಆಕ್ರೋಶ ವ್ಯಕ್ತಪಡಿಸಿದರು. ನಾಥರಾಮ್ ಗೋಡ್ಸೆಯನ್ನ ಹೊಗಳಿರುವ ಬಿಜೆಪಿ ಮುಖಂಡರ ವರ್ತನೆಯನ್ನ ಪಕ್ಷದ ಜಿಲ್ಲಾಧ್ಯಕ್ಷ ರಾಮಕೃಷ್ಣ ಕಟುವಾಗಿ ಟೀಕಿಸಿದರು. ಈ ದಿವಸ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಏನು ಬಿಜೆಪಿಯ ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಏನು ಹೇಳಿಕೆ ನೀಡಿದ್ದಾರೆ ಅದರ ವಿರುದ್ದ ಇವತ್ತು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೇವೆ. ಪ್ರಜ್ಞಾ ಸಿಂಗ್ ಠಾಕೂರ್ ಅವರು ಹೇಳಿಕೆ ನೀಡಿರೋದು ನಿಜಕ್ಕೂ ಭಾರತೀಯರೆಲ್ಲ ತಲೆ ತೆಗೆಸಂತ ಮಾತು. ನಾಥರಾಮ್ ಗೂಡ್ಸೇರ್ ಅವರು ದೇಶಭಕ್ತರು ಅಂತ ಹೇಳಬೇಕಾದ್ರೆ ಗಾಂಧೀಜಿ ಅವ್ರನ್ನ ಹತ್ಯೆ ಮಾಡಿದ್ದವ್ರನ್ನ ದೇಶಭಕ್ತರು ಅಂತ ಹೇಳಬೇಕಾದ್ರೆ ಗಾಂಧೀಜಿಯವರು ಟೆರರಿಸ್ಟ. ಬಿಜೆಪಿಯವರು ಇದನ್ನ ಸ್ಪಷ್ಟಪಡಿಸಬೇಕು. ನಾಥರಾಮ್ ಗೂಡ್ಸೆ ದೇಶಭಕ್ತ ಅಂತಂದ್ರೆ ಗಾಂಧೀಜಿ ಟೆರರಿಸ್ಟ್ ಅಂತೇಳಿ ಅರ್ಥ ಅವ್ರ ಹೇಳಿಕೆನಲ್ಲಿ. ಬಿಜೆಪಿ ಪ್ರಕಾರ ಮಾನ ಮರ್ಯಾದೆ ಇದ್ರೆ ಬಿಜೆಪಿನವರು ಪ್ರಜ್ಞಾ ಸಿಂಗ್ನ ದೇಶದಿಂದ ಹೊರಕೆ ಹಾಕಬೇಕಾಗ್ತದೆ. ಇಲ್ಲ ಅಂತಂದ್ರೆ ಬಿಜೆಪಿಗೆ ಜನಗಳು ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಈ ಮೂಲಕ ಹೇಳಕ್ ಬಯಸ್ತೇನೆ. ಈ ಪ್ರತಿಭಟನೆಯಲ್ಲಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಗೀತಾ ರುದ್ರೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಆಟೋ ರಾಜು, ಮೆಹಬೂಬ ಶಾ, ಮುಖಂಡರುಗಳಾದ ತುಬಿ ಮಲ್ಲೇಶ್, ವೆಂಕಟೇಶ್, ನರಸಿಯಪ್ಪ, ಯುವ ಕಾಂಗ್ರೆಸ್ ಅಧ್ಯಕ್ಷ ಎಸ್ ರಘು, ಸೈಯದ್ ಪೀರ್, ಟಿಎಸ್ ತರುಣೇಶ್ ಸೇರಿದಂತೆ ಹಲವಾರು ಪ್ರಮುಖರು ಪಾಲ್ಗೊಂಡಿದ್ದರು. ಕೇಬಲ್ ಕ್ಷೇತ್ರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಹೊಸ ತಂತ್ರಜ್ಞಾನ ಅಳವಡಿಕೆಯೂ ನಡೆಯುತ್ತಿದೆ. ಈಗ ಹೊಸ ತಂತ್ರಜ್ಞಾನ ಬಂದಿದೆ, ಈ ಬಗ್ಗೆ ಒಂದು ವರದಿ ಹೇಳಿದ. ಈಶ್ವರ ವೇಗದಲ್ಲಿ ಹೊರಡುತ್ತಿದೆ. ಮನುಷ್ಯನ ಹೂವೆಗೂ ನಿಲುಕದ ರೀತಿ ತಂತ್ರಜ್ಞಾನ ಬೆಳೆದಿದೆ. ಇವತ್ತು ಏನಾಗಿತ್ತು, ನಾಳೆ ಹೊಸದು ಏನು ಬರಲಿದೆ ಎಂದು ಯೋಚಿಸುವ ರೀತಿ ತಂತ್ರಜ್ಞಾನ ಸಾಗುತ್ತಿದೆ. ಯಾವ ಕ್ಷೇತ್ರಕ್ಕೆ ಹೋದರೂ ಅಲ್ಲಿ ಒಂದಲ್ಲ ಒಂದು ಬದಲಾವಣೆ ಕಾಣುತ್ತಿದ್ದಾವ. ಅದೇ ರೀತಿ ಕೇವಲ ಕ್ಷೇತ್ರದಲ್ಲೂ ಬದಲಾವಣೆ ಅನ್ನೋದು ನಿತ್ಯ ನಿರಂತರವಾಗಿದೆ. ಈ ಡಿಜಿಟಲ್ ಯುಗದಲ್ಲಿ ಪ್ರತಿ ಮನೆಯಲ್ಲೂ ಟಿವಿ ನೋಡುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇಂದು ಟಿವಿಗಳಿಲ್ಲದ ಮನೆಯೇ ಇಲ್ಲ. ಒಂದು ದಿನ ಟಿವಿ ನೋಡುತ್ತಿದ್ರೆ ಏನನ್ನು ಕಳೆದುಕೊಂಡ ರೀತಿ ಜನ ಫೀಲ್ ಆಗ್ತಾರೆ. ಹೀಗೆ ಟಿವಿ ನೋಡುವ ಜನರಿಗೆ ಹೊಸ ತಂತ್ರಜ್ಞಾನದ ಮೂಲಕ ಕೇಬಲ್ನಲ್ಲಿ ಉತ್ತಮ ಗುಣಮಟ್ಟದ ಪ್ರಸಾರ ನೀಡಲಾಗುತ್ತಿದೆ. ಅಮೆಜಾನ್ ಅಲೆಕ್ಸಾ ಕಿಟ್ ವಿಚ್ ವಿಲ್ ಬಿ ಅವೈಲೇಬಲ್ ಫಾರ್ ಕನ್ಸ್ಯೂಮರ್ಸ್ ಅಂಡ್ ಎವ್ರಿ ಕನ್ಸ್ಯೂಮರ್ ಹೂ ಬೈಸ್ ದ ಕಿಟ್ ಥ್ರೂ ದಿ ಎಲ್ಸಿಓ ಆಪರೇಟರ್ಸ್ ಕನೆಕ್ಟ್ಸ್ ಇಟ್ ಟು ದ ಸೆಟ್ ಆಫ್ ಬಾಕ್ಸ್ ವಿಚ್ ಇಸ್ ಆಲ್ರೆಡಿ ರನ್ನಿಂಗ್ ಇನ್ ಹಿಸ್ ಹೌಸ್.
the product will start getting all the facilities and the features that you see today in any Alexa, Echo or Echo devices. ಸೆಟ್ಅಪ್ ಬಾಕ್ಸ್ ಮೂಲಕ ತಮ್ಮ ಗುಣಮಟ್ಟ ಮತ್ತು ಅತಿ ಹೆಚ್ಚು ಚಾನೆಲ್ಗಳನ್ನು ಈಗಾಗಲೇ ನೀಡಲಾಗುತ್ತಿದೆ. ಇದರ ಜೊತೆಗೆ ಹೆಚ್ಡಿ ಚಾನೆಲ್ಗಳು ಸಹ ಗ್ರಾಹಕರಿಗೆ ಲಭ್ಯವಿವೆ. ಇಷ್ಟೇ ಅಲ್ಲದೆ ತಮಗೆ ಇಷ್ಟವಾದ ಚಾನೆಲ್ಗಳನ್ನಷ್ಟೇ ಆಯ್ಕೆ ಮಾಡಿಕೊಳ್ಳುವ ಅವಕಾಶಗಳನ್ನು ಕೇಬಲ್ನಿಂದ ಪಡೆಯಬಹುದಾಗಿದೆ. ಇದರೊಟ್ಟಿಗೆ ಈಗ ಹೊಸದೊಂದು ತಂತ್ರಜ್ಞಾನ ಬಳಕೆಗೂ ಕೇಬಲ್ನಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಹೌದು, ಹಿಂದೆಲ್ಲ ನಾವು ಯಾವುದೇ ಕೇಬಲ್ ನೋಡಬೇಕೆಂದ್ರೆ ರಿಮೋಟ್ ಹಿಡಿದು ಚಾನೆಲ್ ಚೇಂಜ್ ಮಾಡಬೇಕಾಗಿತ್ತು. ಅಲ್ಲಿ ಯಾವ ನಂಬರ್ನಲ್ಲಿ ಯಾವ ಚಾನೆಲ್ ಬರುತ್ತೆ ಎಂದು ಹುಡುಕಬೇಕಾಗಿತ್ತು. ಇದೀಗ ಈ ಹುಡುಕಾಟಕ್ಕೆ ಬ್ರೇಕ್ ಹಾಕುವ ಅವಕಾಶಗಳನ್ನ ಕೇಬಲ್ನಲ್ಲಿ ಪಡೆಯಬಹುದು. ಅದೇನೆಂದ್ರೆ ರಿಮೋಟ್ನಲ್ಲಿ ನಿಮಗೆ ಇಷ್ಟವಾದ ಚಾನೆಲ್ ಹೆಸರೇಳಿದ್ರೆ ಸಾಕು, ಅಲ್ಲಿ ಬದಲಾವಣೆಯಾಗುತ್ತೆ. ನಿಮಗೆ ಬೇಕಾದ ಮೂವೀಸ್ ಚಾನಲ್, ನ್ಯೂಸ್ ಚಾನಲ್, ಮ್ಯೂಸಿಕ್ ಚಾನಲ್ ಹೆಸರನ್ನ ರಿಮೋಟ್ ಹಿಡಿದು ಅದರ ಮುಂದೆ ಹೇಳಿದ್ರೆ ಕ್ಷಣದಾರ್ಧದಲ್ಲಿ ಆ ಚಾನಲ್ಗಳು ಟಿವಿ ಪರದೆ ಮೇಲೆ ಬರ್ತವೆ. ಇಂದು ತಂದು ಅವಕಾಶಗಳನ್ನ ಈ ಡಿಜಿಟಲ್ ಕೇಬಲ್ನಲ್ಲಿ ಪಡೆಯಬಹುದಾಗಿದೆ. ಮೈ ಬಾಕ್ಸ್ ಕಂಪನಿ ಈ ಸಹಯೋಗದಲ್ಲಿ ಡಿಜಿಟಲ್ ಕೇಬಲ್ ಇಂದಿನಂದು ಅವಕಾಶ ಕಲ್ಪಿಸಲು ಮುಂದಾಗಿದೆ. ಈ ಮೈ ಬಾಕ್ಸ್ ಅಲೆಕ್ಸ್ ಸರ್ವಿಸ್ನಿಂದ ಗ್ರಾಹಕರಿಗೆ ಸಾಕಷ್ಟು ಅನುಕೂಲವಿದೆ. ಕೇಬಲ್ ರಿಮೋಟ್ ಹಿಡಿದು ಅದರಲ್ಲಿ ನೀವು ಹೇಳುತ್ತಾ ಹೋದ್ರೆ ನಿಮಗೆ ಬೇಕಾದ ಚಾನೆಲ್ ನೋಡಬಹುದು. ಈ ಹೊಸ ತಾಂತ್ರಿಕತೆಯನ್ನ ಕೇಬಲ್ ಗ್ರಾಹಕರಿಗೆ ಕಡಿಮೆ ವೆಚ್ಚದಲ್ಲಿ ನೀಡಲು ಮುಂದಾಗಿದ್ದೇವೆ ಎಂದು ಈ ಡಿಜಿಟಲ್ ಎಂಡಿ ಸೋಮಶೇಖರ್ ತಿಳಿಸಿದ್ರು. ಬೆಂಗಳೂರಿನ ಯಲಹಂಕ ಖಾಸಗಿ ಹೋಟೆಲ್ನಲ್ಲಿ ಮೈ ಬಾಕ್ಸ್ ಅಲೆಕ್ಸಾ ಕಿಟ್ ಬಿಡುಗಡೆ ಕಾರ್ಯಕ್ರಮ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದ ಕೇಬಲ್ ಆಪರೇಟರ್ಸ್ಗೆ ಈ ಕಿಟ್ ಬಗ್ಗೆ ವಿವರಿಸಲಾಯಿತು. ಈ ಕಿಟ್ ನಿಂದ ದೊರೆಯುವ ಸೌಲಭ್ಯ ಉಪಯೋಗಗಳ ಬಗ್ಗೆ ತಿಳಿಸಲಾಯಿತು. ಒಟ್ಟಾರೆ ವಾಲ್ಯೂಮ್ ಜಾಸ್ತಿ ಮಾಡಬೇಕು, ವಾಯ್ಸ್ ಅಲ್ಲೇ ವಾಲ್ಯೂಮ್ ಜಾಸ್ತಿ ಕಡಿಮೆ ಆಗುತ್ತೆ, ಚಾನಲ್ ಚೇಂಜಸ್ ಮಾಡಬಹುದು. ಯಾವ್ದು ಈಗ 1000 ಚಾನಲ್ಸ್ ಇರುತ್ತೆ, 500 ಚಾನಲ್ಸ್ ಇದ್ದಾಗ ಒಂದೊಂದು ಚಾನಲ್ ಹುಡ್ಕೊಂಡು ಹೋಗೋ ಬದಲಾಗಿ ನಾನು ಒಂದೇ ಟಿವಿ ನೋಡ್ಬೇಕಂತ ಹೇಳಿದ್ರೆ ಅದು ಬರುತ್ತೆ. ಈಗ ಝೀ ಟಿವಿ ನೋಡ್ಬೇಕಂತ ಬರುತ್ತೆ. ವಾಯ್ಸ್ ಓವರ್ ಕಂಟ್ರೋಲ್ ನಲ್ಲಿ ನಮ್ ಚಾನಲ್ ನೋಡ್ಲಿಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ. ಸ್ಮಾರ್ಟ್ ಹೋಮ್ ಸೊಲ್ಯೂಷನ್ ಅಂತ ಹೇಳಿದ್ರು, ಅದು ಸ್ಮಾರ್ಟ್ ಪ್ಲಗ್ಸ್ ಎಲ್ಲ ಬಂದಿದೆ. ಈಗ ಆ ಸ್ಮಾರ್ಟ್ ಪ್ಲಗ್ಸ್ ಹಾಕಿ ಲೈಟ್ ಬಲ್ಬ್ ಇರ್ಬೋದು, ಎಸಿ ಇರ್ಬೋದು, ಗೀಸರ್ ಇರ್ಬೋದು, ಆ ಸ್ಮಾರ್ಟ್ ಪ್ಲಗ್ ಹಾಕಿ ವಾಯ್ಸ್ ಓವರ್ ಅಲ್ಲಿ ನಮಗೆ ಲೈಟ್ ಆನ್ ಮಾಡೋದು, ಕಲರ್ ಚೇಂಜ್ ಮಾಡೋದು ಎಲ್ಲ ಮಾಡ್ಲಿಕ್ಕೆ ಎಲ್ಲ ಅವಕಾಶ ಅದ ಮುಖಾಂತರ ಸಿಗುತ್ತೆ. CCTV ಕ್ಯಾಮ್ರಾ ಇದ್ರೂ ಅದ್ರ ಮುಖಾಂತರ ಕಂಟ್ರೋಲ್ ಮಾಡ್ಬೋದು. ಹಾಗಾಗಿ ನೀವು ಯಾವುದೋ ಕ್ಯಾಬ್ ಬುಕ್ ಮಾಡ್ಬೇಕಂದ್ರೂ ಕೂಡ ವಾಯ್ಸ್ ಮುಖಾಂತರ ಬುಕ್ ಮಾಡ್ಬೋದು. ವೆದರ್ ಏನಿದೆ ತಿಳ್ಕೊಳ್ಬೇಕಂದ್ರೂ ಇವತ್ತು ತಿಳ್ಕೊಳ್ಬೋದು. ಹಾಗಾಗಿ ಹೆಚ್ಚಿನ ಮಾಹಿತಿ ನಮ್ಮ ಜನಗಳಿಗೆ ಕೇಬಲ್ ಮುಖಾಂತರ ತಲುಪಿಸ್ಲಿಕ್ಕೆ ಈ ಒಂದು ಅಮೆಝಾನ್ ಮತ್ತು ಮೈ ಬಾಕ್ಸ್ ನಾವು ಸಹಯೋಗದಿಂದ ಅಲೆಕ್ಸಾನ ನಮ್ಮ ಎಕ್ಸಿಸ್ಟಿಂಗ್ ಇರೋ ಸೆಟಪ್ ಬಾಕ್ಸಲ್ಲೇ ಇಂಟಿಗ್ರೇಷನ್ ಮಾಡ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಗ್ರಾಹಕರಿಗೆ ಉತ್ತಮವಾದ ಸೇವೆಯನ್ನು ಕೊಡೋದು, ವೈವಿಧ್ಯತೆಯನ್ನು ತೋರಿಸೋದು ಇದರ ಮುಖ್ಯ ಉದ್ದೇಶ ಆಗಿರುತ್ತೆ. ಒಟ್ಟಾರೆ ದಿನದಿಂದ ದಿನಕ್ಕೆ ಹೊಸ ಹೊಸ ಆವಿಷ್ಕಾರಗಳಾಗುತ್ತಿದ್ದು ಕೇಬಲ್ ರಂಗದಲ್ಲೂ ತಾಂತ್ರಿಕ ಅತಿ ಹೆಚ್ಚು ಬಳಕೆಯಾಗುತ್ತಿರುವುದು ಉತ್ತಮ ಬೆಳವಣಿಗೆಯೇ ಸರಿ. ತುಮಕೂರಿನ ಕಲಾ ವಿಜ್ಞಾನ ವಾಣಿಜ್ಯ ಕಾಲೇಜಿನ ವಾರ್ಷಿಕ ಸಂಚಿಕೆಯನ್ನು ಸಿದ್ದಲಿಂಗ ಮಹಾಸ್ವಾಮೀಜಿ ಬಿಡುಗಡೆ ಮಾಡಿದ್ರು. ತುಮಕೂರು ನಗರದ ಸಿದ್ದಗಂಗಾ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜಿನ 2018-19 ಸಾಲಿನ ವಾರ್ಷಿಕ ಸಂಚಿಕೆಯನ್ನು ಸಂಸ್ಥೆಯ ಅಧ್ಯಕ್ಷ ಸಿದ್ದಲಿಂಗ ಮಹಾಸ್ವಾಮೀಜಿ ಬಿಡುಗಡೆ ಮಾಡಲಾಯಿತು. ಪ್ರತಿ ವರ್ಷದಂತೆ 2018-19 ಸಾಲಿನ ವಾರ್ಷಿಕ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಕಾಲೇಜಿನ ಸರ್ವತೋಮುಖ ಕಾರ್ಯಕ್ರಮಗಳ ಅನಾವರಣ, ವಿದ್ಯಾರ್ಥಿಗಳ ಪ್ರತಿಭೆ, ಉಪನ್ಯಾಸಕರ ವಿಶೇಷ ಕಾರ್ಯಕ್ರಮ, ವಿಭಾಗಗಳ ಪ್ರಗತಿ, ಹೀಗೆ ಎಲ್ಲ ರಂಗಗಳಲ್ಲಿಯೂ ವಿದ್ಯಾರ್ಥಿಗಳ ಪ್ರತಿಭೆ ಗುರುತಿಸಿ ಈ ಸಂಚಿಕೆಯಲ್ಲಿ ಪ್ರಕಟಿಸಿ ವಿದ್ಯಾರ್ಥಿಗಳನ್ನ ಉತ್ತೇಜಿಸುವ ಕಾರ್ಯ ಇದಾಗಿದೆ ಎಂದು ಶ್ರೀಗಳು ಅಭಿನಂದಿಸಿದರು. ಐಕೆಎಸ್ಸಿ ಕೋ ಆರ್ಡಿನೇಟರ್ ಪ್ರೊಫೆಸರ್ ಸೋಮಶೇಖರಯ್ಯ, ವ್ಯವಸ್ಥಾಪಕ ಗಂಗಡ ಮತ್ತು ಉಪನ್ಯಾಸಕರು ಹಾಜರಿದ್ದರು. ಇಲ್ಲಿಗೆ ಈ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಈ ಡಿಜಿಟಲ್.